ಇನ್ನೊಬ್ಬರ್ಮಿಲೇ ಜಬರ್ದಸ್ತ್. ಎಲ್ಲರಿಗೂ ನಮಸ್ಕಾರ. ಫಿಲ್ಮ್ ಕಾಫಿ ಶೂಟ್ ಚಾನಲ್ಗೆ ವೆಲ್ಕಮ್. ನಾನು ನಿಮ್ಮ ಜೊತೆ ಅದು ಗುರುದೇವ್ ಹೊಯ್ಸಳ ನೋಡಿದ್ರೆ ಮೂವಿ ರಿವ್ಯೂ ಹೇಳ್ತೀವಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಬೆಲ್ ಐಕನ್ ಬೇಡಿ. ಮೂವಿ ವಿಚಾರಕ್ಕೆ ಬರ್ರಿ. ಸಿಂಪಲ್ ಸ್ಟೋರಿ ಅಂತ ಅಂದ್ರೆ ಪ್ರೆಸೆಂಟೇಷನ್ನು ಕ್ವಾಲಿಟಿ ವೈಸ್ ಅನ್ನ ಮಾತ್ರ ಕಾಂಪ್ರೊಮೈಸ್ ಇಲ್ಲ, ಅಷ್ಟು ನೀಟಾಗಿದೆ. ಹೌದು, ಫಸ್ಟ್ ಹಾಫಲ್ಲಿ ಆ ಸಾಂಗು, ಬರೋ ಎಂಟ್ರಿ ಸೀನ್ಸು ಎಲ್ಲ ಜಬರ್ದಸ್ತ್. ಆ ವಿಲನ್ ಎಂಟ್ರಿ ಮೇಲೆ ನವೀನ್ ಅವರು ಮಾತ್ರ ಆಸಪ್ಟ್ ಅಂತ ಹೇಳ್ಬೇಕು. ಅಷ್ಟು ಕ್ಯಾರೆಕ್ಟರ್ ಮಾತ್ರ ಸಖತ್ತಾಗಿದೆ. ಗುಲ್ಟು ಆಮೇಲೆ ಸೋಲಿಸಿಬಿಟ್ಟು ಸುಮಾರು ಫಿಲಮ್ ಮಾಡಿದ್ದಾರೆ. ಅದೇ ಈ ಫಿಲಮ್ ಅನ್ನೋ ಅವ್ರ ಬೆಸ್ಟ್ ಕ್ಯಾರೆಕ್ಟರ್ ಅಂತ ಹೇಳ್ತೀನಿ ಮಾತ್ರ. ಆ ಮಟ್ಟಿಗಿದೆ ಕ್ಯಾರೆಕ್ಟರ್ ಇವಾಗ. ಅದರಲ್ಲಿ ನಾವು ಹೆಂಗೆ ಡಾಲಿ ನೋಡ್ತೀವಿ ಅದೇ ಥರ ಗುರುದೇವ್ ಹೊಯ್ಸಳದಲ್ಲಿ ನವೀನ ನೋಡ್ತೀವಿ. ಪಟೇಲ್ ಹಂಗಿದೆ ಮೂವಿ. ಹಿಂಗೆ ವಿಚಾರಕ್ಕೆ ಬರ್ತೀವಿ. ಮೂವಿಲಿ ಒಂಚೂರು ಬೇಜಾರಾಗೋ ಸೀನ್ಸ್ಗಳು ಏನೂ ಇಲ್ಲ. ಕಾಮಿಡಿ ಸೀನು ಅಷ್ಟೇ ನೀಟಾಗಿದೆ. ಆಮೇಲೆ ಸ್ಟೋರಿ ಲೈನು ಅಷ್ಟೇ ನೀಟಾಗಿದೆ. ಒಬ್ಬ ಪೊಲೀಸ್ ಡಾಕ್ಟರ್ ಹೆಂಗಿರಬೇಕು ಹಂಗೆ ಇದ್ದಾರೆ. ಪಟೇಲ್ ಪೊಲೀಸ್ ಬಗ್ಗೆ ಒಂದು ಮೆಸೇಜ್ ಕೂಡ ಇದೆ. ಎಲ್ಲರೂ ಪೊಲೀಸ್ನ ಏನೋ ಅಂದ್ಕೊಂಡಿರ್ತಾರೆ, ಆದರೆ ಅವ್ರಿಗೂ ಪ್ರಾಬ್ಲಮ್ಸ್ ಅನ್ನೋದು ಇರ್ತಾರೆ, ಫ್ಯಾಮಿಲಿಯಲ್ಲಿ ಅದೇ ಇರ್ತಾರೆ, ಅದನ್ನು ನೀಟಾಗಿ ತೋರಿಸ್ತಾರೆ. ಹಂಗೆ ನೆಗೆಟಿವ್ ವಿಷಯ ಬರೋಕ್ರೆ ವಿಲನ್ದು ಅಷ್ಟೇ. ಅವನದು ಒಂದು ಫೀಲಿಂಗ್ಸ್ ಅಂತ ಇರುತ್ತೆ. ಅವನು ಒಬ್ಬ ಫ್ರೆಂಡ್ಗೋಸ್ಕರ ಏನು ಬೇಕಾದ್ರೂ ಮಾಡ ಸಿದ್ಧವಾಗಿರ್ತಾನೆ, ಅದನ್ನು ತೋರಿಸ್ತಾರೆ ಟ್ಯಾಗ್ ಲೈನು. ಆಮೇಲೆ ಒಂದು ಅಪ್ಪ ಮಗಳದು, ಅಪ್ಪ ಜಾತಿಗೋಸ್ಕರ ಹೊರಡ್ತಾರೆ, ಅಪ್ಪ ಮಗಳು ಪಾಕಗೋಸ್ಕರ ಹೊರಡ್ತಾ ಇರ್ತಾರೆ. ಅದು ಆ ಲೈನು ಚೆನ್ನಾಗಿದೆ. ಬೇನಾಗಿ ಈ ವಿಚಾರಕ್ಕೆ ಬರೋಕೆ ಹೋದರೆ ಎಲ್ಲೂ ಬೇಜಾರಾಗಲ್ಲ, ಅಷ್ಟು ನೀಟಾಗಿ ಬ್ಯಾಲೆನ್ಸ್ ಆಗಿದೆ ಮೂವಿ. ಬೋರಿಂಗ್ ಅಂತ ನಿಂಗೆ ಏನು ಅನಿಸ್ತಿಲ್ಲ. ಮೂವಿ ಮತ್ತು ಸಖತ್ತಾಗಿದೆ. ಮೇನ್ ಅಂಡ್ ಮೂವಿಲಿ ಲಾಸ್ಟ್ ಫೈಟ್ ಮತ್ತು ಮಿಸ್ ಮಾಡಿದ್ದು ಸಖತ್ತಾಗಿದೆ. ಲಾಸ್ಟ್ ಒಂಚೂ ಸಸ್ಪೆನ್ಸ್ ಎಲ್ಲ ಇದೆ, ಚೆನ್ನಾಗಿದೆ. ಒಟ್ಟಿನಲ್ಲಿ ದುಡ್ಡು ಬಾಕ್ಸಿ ಹೇಳಿಲ್ಲ, ಒಟ್ಟೆ ನೀಟಾಗಿ ಚೆನ್ನಾಗಿದೆ. ಒಟ್ಟಿನಲ್ಲಿ ಕನ್ನಡ ಪಿಕ್ಚರು ವಯಸ್ಸು ದುಡ್ಡು ಕೊಡಿದ್ರೆ ಅಂತ ಮೋಸ ಆಗಲ್ಲ. ಪೈಸೆ ವಸಲ್ ಆಯ್ತಾರೆ, ಹೋಗಿ ಮೂವಿ ನೋಡಿ ಬಸ್. ಅಷ್ಟು ಚೆನ್ನಾಗಿ ನಿಮ್ಗೆ ಏನು ಅನ್ಸಲ್ಲ, ಲೈಕು ಡಿಸ್ಲೈಕು ಏನು ಬೇಕಾಗಬೇಡಿ. ಬೇರೆ ಅನ್ನೋ ಪ್ರಾಬ್ಲ ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫಿಕ್ಸ್ಕೊಂಡು 5 ಗೆ 4 ಕೊಡ್ತೀವಿ. ಚೆನ್ನಾಗಿದೆ ನೀವು.